ಇದು ನಮ್ಮ ಹೊಸ ಯೂಟ್ಯೂಬ್ ಚಾನೆಲ್. ನಮ್ಮ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಗಳನ್ನು ನೀಡಿ ಪ್ರೋತ್ಸಾಹಿಸಿ. ಇದು ನಮ್ಮೂರು. ನಮ್ಮೂರಲ್ಲಿ ಮಳೆ ಜೋರಾಗಿ. ಇದು ನಮ್ಮ ಬೀದಿಯ ದಾರಿ. ನಮ್ಮ ದಾರಿಯಲ್ಲಿ ತುಂಬಾ ನೀರು ಹರಿಯುತ್ತಿದೆ. ನಮಗೆ ಆಟ ಆಡಲು ಖುಷಿಯೋ ಖುಷಿ. ನಮಗೆ ಈಜಾಡುವ ಆಸೆ ಆಗಿದೆ. ಈಜಾಡಲು ಕರೆದುಕೊಂಡು ಹೋಗುವ ನನ್ನ ಪಪ್ಪನಿಗೆ ಹೇಳಿದೆ. ನನ್ನ ಪಪ್ಪ ಖುಷಿಯಿಂದ ಒಪ್ಪಿಕೊಂಡರು. ಈಜಾಡಲು ಕರೆದುಕೊಂಡು ಹೋದರು. ಇಲ್ಲೆಲ್ಲ ನೀರು ತುಂಬಿ ಹರಿಯುತ್ತಿದೆ. ನಮಗೆ ನೀರಿನಲ್ಲಿ ಓಡಾಡಲು ಖುಷಿಯೋ ಖುಷಿ. ಅಪ್ಪ ಅಮ್ಮನೊಂದಿಗೆ ಈಜಾಡಲು ಹೊರಟೆವು. ನನ್ನ ಅಪ್ಪ ಅಮ್ಮ ಮತ್ತು ಕಜಿನ್ ಬ್ರದರ್ ಪ್ರಣವ್ನೊಂದಿಗೆ ಹೊರಟೆವು. ನನ್ನಂತೆ ಪ್ರಣವ್ ಸಹ ತುಂಬ ಖುಷಿಯಾಗಿದ್ದನು. ಅವನು ಸಹ ಈಜಾಡಲು ತುದಿಗಾಲಲ್ಲಿ ನಿಂತಿದ್ದನು. ಮಳೆ ಜೋರಾಗಿ ಸುರಿಯುತ್ತಿತ್ತು. ಇದು ನಮ್ಮೂರಿನ ಬಾವಿ. ಬಾವಿಯ ನೀರು ತುಂಬಾ ಸ್ವಚ್ಛವಾಗಿದೆ. ಬೀದಿಯಿಂದ ಮೇನ್ ರೋಡಿಗೆ ಬಂದೆವು. ರಸ್ತೆಯನ್ನು ದಾಟಲು ನಿಂತೆವು. ತುಂಬಾ ವಾಹನಗಳು ಬರುತ್ತಿದ್ದವು. ರಸ್ತೆ ಎಲ್ಲ ನೀರು ತುಂಬಿತ್ತು. ನಮ್ಮೂರಿನಲ್ಲಿ ಒಳಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ. ಈಗ ನಾವು ಗದ್ದೆಯ ಕಡೆ ಹೊರಟೆವು. ಮಳೆಯು ಜೋರಾಗಿ ಟಪಟಪ ಎಂದು ಸುರಿಯುತ್ತಿತ್ತು. ತೋಟದಲ್ಲಿ ಅಡಿಕೆ, ತೆಂಗು, ಬಾಳೆ ಗಿಡಗಳು ಮಳೆಯಿಂದಾಗಿ ಹಸಿರಾಗಿವೆ. ನಮ್ಮೂರಿನ ಗದ್ದೆಯಲ್ಲಿ ಸಸಿ ನಾಟಿ ಮಾಡುತ್ತಿದ್ದಾರೆ. ಸಸಿಯನ್ನು ಕಿತ್ತು ರಾಶಿ ಹಾಕಿದ್ದಾರೆ. ಕೆಲಸಗಾರರೆಲ್ಲೂ ಊಟಕ್ಕೆ ಹೋಗಿದ್ದಾರೆ. ಗದ್ದೆಯಲ್ಲಿ ತುಂಬಾ ನೀರು ತುಂಬಿದೆ. ಇಲ್ಲೆಲ್ಲ ನೀರೇ ನೀರು. ಇಲ್ಲೆಲ್ಲ ಹಸಿರೇ ಹಸಿರು. ನೀರಿನಲ್ಲಿ ಡೈ ಹೊಡೆಯಬೇಕೆಂಬ ಆಸೆ ಆಗಿದೆ. ಅಲ್ಲಿ ರೈತರು ಸಸಿಯನ್ನು ಕೀಳುತ್ತಿದ್ದಾರೆ. ಊರನ್ನು ದಾಟಿ ಹೊಳೆಯ ಕಡೆಗೆ ಬಂದೆವು. ನಮ್ಮೂರಿನ ಹೊಳೆ ತುಂಬಾ ವಿಶಾಲವಾಗಿದೆ. ಇದು ವಿಶಿಷ್ಟವಾದ ಕೊಗ್ಗು ಹಾಕಿ ಬೆಳೆಯುವ ಗದ್ದೆಯಾಗಿದೆ. ಹಬ್ಬ, ಈ ಮಳೆಯನ್ನು ಜೋರಾಯಿತು. ನೀರೆಲ್ಲ ತುಂಬಿ ಹರಿಯಿತು. ಇದು ಒಗನಾಶಿನಿ ನದಿಯ ನೀರು. ಗಾಳಿ ಜೋರಾಗಿ ಬೀಸುತ್ತಿದೆ. ಛತ್ರಿ ಎಲ್ಲ ಗಾಳಿಗೆ ಹಾರಿತು. ನಮ್ಮೂರಿನ ಜೋಡಿ ಗುಡ್ಡಗಳು ತುಂಬಾ ಸುಂದರವಾಗಿ ಕಾಣುತ್ತಿವೆ. ಉಪ್ಪು ನೀರಿನ ಹುಲ್ಲು ಹೊಳೆಯಲ್ಲಿ ಬೆಳೆದಿದೆ. ನಮ್ಮ ಎದೆಯವರೆಗೂ ನೀರು ತುಂಬಿತು. ನಾವು ಅಪ್ಪ ಅಮ್ಮನಿಂದ ಈಜಾಡಲು ಪರ್ಮಿಷನ್ ತೆಗೆದುಕೊಂಡೆವು. ಪ್ರಣವ್ನಿಗೆ ಈಜು ಬರುತ್ತಿರಲಿಲ್ಲ. ನಾನು ಪ್ರಣವ್ನಿಗೆ ಈಜಾಡಲು ಸಹಾಯ ಮಾಡಿದೆ. ಇವೆಲ್ಲ ರೈತರ ಹೊಲಗದ್ದೆಗಳು. ನಾವು ಖುಷಿಯಿಂದ ಈಜಾಡಿದೆವು. ನಾವು ಡುಬ್ಕಿ ಹೊಡೆದೆವು. ನಾವು ಡೈ ಹೊಡೆದೆವು. ನಮ್ಮ ಕಿವಿಯಲ್ಲಿ ನೀರು ನುಗ್ಗಿತು. ನೀರಿನಲ್ಲಿ ಕಣ್ಣು ಬಿಟ್ಟು ಮೀನುಗಳನ್ನು ಹುಡುಕಿದೆವು. ನಮ್ಮ ಕಣ್ಣುಗಳೆಲ್ಲ ಕೆಂಪಾಯಿತು. ಉಸಿರು ಕಟ್ಟಿ ನೀರಿನಲ್ಲಿ ಮುಳುಗುವ ಆಟ ಆಡಿದೆವು. ಇದು ಅಘನಾಶಿನಿಯ ಬ್ಯಾಕ್ ವಾಟರ್. ನಾವು ಆಗಾಗ ಒಳಗೆ ಈಜಾಡಲು ಬರುತ್ತೇವೆ. ಇಲ್ಲಿ ಮೀನುಗಳನ್ನು ಹಿಡಿಯುತ್ತೇವೆ. ಈಗ ಸ್ವಲ್ಪ ಮಳೆ ಕಡಿಮೆಯಾಗಿದೆ. ಇಲ್ಲೆಲ್ಲ ಬೇರೆ ಬೇರೆ ಗಿಡಗಳು ಬೆಳೆದಿವೆ. ವ್ಯೂ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತಿದೆ. ಮಳೆಯಲ್ಲಿ ಈಜಾಡುವುದೆಂದರೆ ನಮಗೆ ತುಂಬಾ ಖುಷಿ. ನಮಗೆ ಮನೆಗೆ ಹೋಗಲು ಮನಸ್ಸೇ ಆಗುತ್ತಿಲ್ಲ. ಇಲ್ಲಿ ಮಾಡಿದ ರಸ್ತೆಯು ಹಾಳಾಗಿ ಹೋಗಿದೆ. ಇಲ್ಲಿಗೆ ಬರಲು ಯಾವುದೇ ರಸ್ತೆಗಳಿಲ್ಲ. ಇದು ವಿಚಿತ್ರ ಶಬ್ದ ಕೇಳುವ ಗಾಳಿ ಮರ. ಇವೆಲ್ಲ ನಮ್ಮೂರಿನ ಸುತ್ತಮುತ್ತಲ ಗುಡ್ಡಗಳು. ನಾವು ತುಂಬಾ ಹೊತ್ತು ನೀರಿನಲ್ಲಿ ಆಟ ಆಡಿದ್ದೆವು. ಅಷ್ಟರಲ್ಲಿ ಜೋರಾಗಿ ಮಳೆ ಬರುವ ಸೂಚನೆ ಕಂಡಿತು. ದೊಡ್ಡ ದೊಡ್ಡ ಮಳೆ ಹನಿಗಳು ಬೀಳತೊಡಗಿದವು. ಇದು ನಮ್ಮ ಸ್ವಾಮಿಗುಡ್ಡ ಪರ್ವತ. ನಮ್ಮ ಈಜಾಟಕ್ಕೆ ಮಿತಿಯೇ ಇರಲಿಲ್ಲ. ನಮ್ಮ ಅಮ್ಮ ದೂರದಲ್ಲಿ ನಿಂತು ವೀಕ್ಷಣೆ ಮಾಡುತ್ತಿದ್ದರು. ಆಗಲೇ ಆ ಕಡೆಯಿಂದ ಜೋರಾಗಿ ಮಳೆ ಬರತೊಡಗಿತು. ಮಳೆ ಬರೋದು ನೋಡಿ ನಮಗೆ ತುಂಬಾ ಖುಷಿ ಆಯಿತು. ನಾವು ಖುಷಿಯಿಂದ ಮತ್ತೆ ಜೋರಾಗಿ ಈಜಾಡಿದೆವು.
ಆ ಕಡೆ ಜೋರಾಗಿ ಮತ್ತೆ ಮಳೆ ಸುರಿಯುತ್ತಿತ್ತು. ನಾವು ಯಾವತ್ತೂ ಈ ರೀತಿ ಮಳೆಯಲ್ಲಿ ಈಜಾಡಿರಲಿಲ್ಲ. ಈಗ ಮಳೆ ಜೋರಾಯಿತು, ನಮ್ಮ ಕಡೆ ಸುರಿಯುತ್ತಾ ಬಂದಿತು. ಈಗ ನೀರಿನ ಮಟ್ಟ ಏರುತ್ತಾ ಬಂತು. ಎಲ್ಲ ಕಡೆ ಮಳೆ ಹರಡಿಕೊಂಡಿತು. ಮಳೆಯಲ್ಲೂ ಸಹ ಕೆಲಸಗಾರರು ನಾಟಿ ಮಾಡುತ್ತಿದ್ದರು. ನಾವಂತೂ ಜೋರಾಗಿ ಈಜಾಡುವುದರಲ್ಲಿ ಮಗ್ನರಾಗಿದ್ದೆವು. ಮಳೆಯ ಬೋರ್ಗೆರೆತಕ್ಕೆ ನಮಗೆ ಏನೂ ಕೇಳಿಸುತ್ತಿರಲಿಲ್ಲ. ಮಳೆಯ ದೊಡ್ಡ ದೊಡ್ಡ ಅಲೆಗಳು ನಮ್ಮ ಮುಖಕ್ಕೆ ಹೊಡೆಯುತ್ತಿದ್ದವು. ಮಳೆ ಜೋರಾಗಿ ಬರುವುದನ್ನು ನೋಡಿ ನಮ್ಮ ಅಪ್ಪ ನಮ್ಮ ಬಳಿ ಓಡಿ ಬಂದರು. ನಾವು ಮಳೆಯಲ್ಲಿ ಹೆದರ್ಕೊಂಡಿದ್ದೇವೆ ಎಂದು ಅವರು ಅಂದುಕೊಂಡರು. ಈಗಲೂ ಮಳೆ ಜೋರಾಗಿ ಸುರಿಯುತ್ತಿತ್ತು, ಆದರೆ ನಮಗೆ ಭಯವಾಗಲಿಲ್ಲ. ನಾವು ಜೋರಾಗಿ ನೀರಾಟ ಆಡುತ್ತಿದ್ದೆವು. ನಮಗೆ ಮಳೆಯಲ್ಲಿ ನೀರಾಟ ಆಡುವುದೆಂದರೆ ತುಂಬಾ ಖುಷಿಯಾಗಿತ್ತು. ಜೋರಾಗಿ ಮಳೆ ಬರುತ್ತಿದೆ ಎಂದು ನಮಗೆ ಶಾಲೆಗೆ ರಜೆ ಕೊಟ್ಟಿದ್ದರು. ನಮ್ಮ ಹೋಮ್ವರ್ಕ್ ಅನ್ನು ಮುಗಿಸಿ ನಾವು ಈಜಾಡಲು ಬಂದಿದ್ದೆವು. ನಾವು ಮಳೆಯಲ್ಲಿ ಎಂದೂ ಈ ರೀತಿ ಈಜಾಡಿರಲಿಲ್ಲ. ನಾವು ಒಬ್ಬರಿಗೊಬ್ಬರು ನೀರನ್ನು ಸೋಕಿಸಿಕೊಂಡೆವು. ಮಳೆಯಲ್ಲಿ ಜೋರಾಗಿ ಖುಷಿಯಿಂದ ಚೀರಾಡಿದೆವು. ಈಗ ಮಳೆಯು ಎಲ್ಲ ಕಡೆಗೆ ಜೋರಾಗಿ ಸುರಿಯುತ್ತಿತ್ತು. ಈಗ ಮಳೆ ಸ್ವಲ್ಪ ಕಡಿಮೆಯಾಗಿತ್ತು. ಈಗ ಅಪ್ಪ ನಮ್ಮ ಬಳಿ ಬಂದರು. ಅವರು ಮನೆಗೆ ಹೋಗೋಣ ಎಂದು ಒತ್ತಾಯಿಸುತ್ತಿದ್ದರು. ನಾವು ಮುಳುಗಿ ಮುಳುಗಿ ಹೇಳುತ್ತಿದ್ದೆವು. ರೋಷನ್ ಮುಳುಗಿದರೆ ಹೊರಬರುತ್ತಿರಲಿಲ್ಲ. ರೋಷನ್ ಸುಮ್ಮನೆ ನನ್ನ ಮುಂದೆ ನಾಟಕ ಆಡುತ್ತಿದ್ದ. ಕಾಲುಗಳನ್ನು ಬಡಿದು ರೋಷನ್ ನೀರನ್ನು ಮೇಲಕ್ಕೆ ಹಾರಿಸುತ್ತಿದ್ದ. ನಾನು ಸಹ ನೀರನ್ನು ಮೇಲಕ್ಕೆ ಹಾರಿಸಿದೆ. ಅಪ್ಪ ನಮಗೆ ಮನೆಗೆ ಹೋಗಲು ಒತ್ತಾಯಿಸುತ್ತಿದ್ದರು. ಆದರೆ ನಮಗೆ ಮನೆಗೆ ಹೋಗಲು ಮನಸ್ಸಾಗಲಿಲ್ಲ. ನಾವು ಇನ್ನೆಷ್ಟು ಬಡಿದು ಬಡಿದು ಈಜಾಡುತ್ತಿದ್ದೆವು. ನಾವು ಈಜಾಡುತ್ತಾ ಮನೆ ಕಡೆ ಹೊರಟೆವು. ನಮಗೆ ಮನೆಗೆ ಹೋಗಲು ಮನಸ್ಸಾಗಲಿಲ್ಲ. ಚಿಕ್ಕಪ್ಪ ನಮಗೆ ಹಾಳು ಮಾಡಲು ಹೇಳಿದರು. ರೋಷನ್ ಇನ್ನೂ ಡುಬಕ್ಕೆ ಹೊಡೆಯುತ್ತಿದ್ದ. ಅಪ್ಪ ಬೈದರು. ಇನ್ನೂ ಈಜಾಡುತ್ತಿದ್ದೆವು. ಇಂದು ನಾವು ಈಜಾಡುತ್ತಾ ತುಂಬಾ ಖುಷಿ ಪಟ್ಟೆವು. ಮಳೆ ಶಾಂತವಾಗಿತ್ತು. ನಾವು ಮನೆಗೆ ಬರುತ್ತಾ ಜಿಗಿಯುತ್ತಾ ಕುಣಿದಾಡಿದೆವು. ಅಲ್ಲಿ ಅಣ್ಣಂದಿರು ಗದ್ದೆ ಕೆಲಸ ಮಾಡುತ್ತಿದ್ದರು. ಇಲ್ಲಿ ರೈತ ಅಮ್ಮಂದಿರು ಭತ್ತದ ಸಸಿಯನ್ನು ಕೀಳುತ್ತಿದ್ದಾರೆ. ಮತ್ತೆ ನಮ್ಮೂರಿನ ಮೇನ್ ರೋಡ್ಗೆ ಬಂದೆವು.
ರಸ್ತೆಯಲ್ಲಿ ನೀರು ತುಂಬಿ ವಾಹನ ಸವಾರರು ಪರದಾಡುತ್ತಿದ್ದರು. ನಮ್ಮೂರಿನ ಪಚ್ಚಣ್ಣ ಗದ್ದೆ ಕೆಲಸವನ್ನು ಮಾಡುತ್ತಿದ್ದರು. ಪಚ್ಚಣ್ಣ ಸಸಿ ನಾಟಿಗಾಗಿ ಗದ್ದೆಯನ್ನು ಹದ ಮಾಡುತ್ತಿದ್ದರು. ಇಲ್ಲಿ ಭತ್ತದ ಸಸಿಗಳೆಲ್ಲ ದೊಡ್ಡದಾಗಿದ್ದವು. ಆಲ್ಮೋಸ್ಟ್ ಎಲ್ಲಾ ಗದ್ದೆಗಳ ಸಸಿ ನಾಟಿ ಮುಗಿದಿತ್ತು. ಖುಷಿಯಿಂದ ನಾವು ಮನೆಗೆ ಮರಳಿದೆವು. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.